ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ವೆಲ್ನೆಸ್ ಸೆಂಟರ್ ನಿಸರ್ಗ ಮನೆ ಸಿರ್ಸಿ ಆಯುರ್ವೇದ ವೈದ್ಯ ವೀಕ್ಷಕರೇ. ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸೊ ಅಧಿಕ ರಕ್ತದೊತ್ತಡ, ಸೊ ಯಾರು ಬಿ ಪಿ ಮಾತ್ರೆಗಳನ್ನ ತಗೊಳ್ತಾ ಇದ್ದೀರಿ ಆದರೂ ಕೂಡ ನಿಮ್ಮ ಬಿ ಪಿ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತಿದ್ರೆ, ಈ ಒಂದು ಸರಳ ಪರಿಣಾಮಕಾರಿ ಮನೆ ಮದ್ದನ್ನ ನೀವು ಪ್ರಯತ್ನ ಮಾಡಿ. ಸೊ ಅದ್ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಡಾಕ್ಟರ್ ಹೆಗ್ಡೆ ಸೆಲ್ಫ್ ಟಿಪ್ಸ್ ವಾಟ್ಸ್ಆಪ್ ಗ್ರೂಪನ್ನು ಜಾಯ್ನ್ ಆಗಿ ಉಚಿತ ಆನ್ಲೈನ್ ಸಂದರ್ಶನಕ್ಕಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ. ವೀಕ್ಷಕರೇ, ಕಲ್ಲಂಗಡಿ ಬೀಜ, ನಾವು ಕಲ್ಲಂಗಡಿ ಹಣ್ಣನ್ನು ತಿಂದು ಬೀಜಗಳನ್ನು ಎಸೆದು ಬಿಡ್ತೇವೆ, ಆ ರೀತಿ ಮಾಡೋದು ಬೇಡ. ಆ ಕಲ್ಲಂಗಡಿ ಬೀಜಗಳನ್ನು ಚೆನ್ನಾಗಿ ಹಣ್ಣಾದಂತಹ ಕಲ್ಲಂಗಡಿಯಿಂದ ತೆಗೆದುಕೊಂಡಂತಹ ಬೀಜಗಳಾದರೆ ಅದರ ಉಪಯೋಗ ಜಾಸ್ತಿ. ಸೊ ಚೆನ್ನಾಗಿ ಹಣ್ಣಾದಂತಹ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ನೀವು ಸಂಗ್ರಹಿಸಿ ಇಟ್ಕೊಳ್ಳಿ. ಈ ಒಂದು ಕಲ್ಲಂಗಡಿ ಬೀಜಗಳನ್ನು ನೀವು ದಿನಕ್ಕೆ 2 ಚಮಚದಷ್ಟು ತಿನ್ನಬೇಕು. ಸೊ ಇದನ್ನು ತಿಂದು ಈ ಒಂದು ಸರಳ ಅನುಪಾನವನ್ನು ಮಾಡಬೇಕು. ಅನುಪಾನ ಅಂತಂದ್ರೆ ಯಾವುದು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಈರುಳ್ಳಿ ರಸ, ಒಂದು ಸ್ವಲ್ಪ ನಿಂಬು ರಸವನ್ನು ಅರ್ಧ ಲೋಟ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕುಡಿಬೇಕು. ಸೊ ಕಲ್ಲಂಗಡಿ ಬೀಜಗಳನ್ನು ತಿಂದು ಈ ಒಂದು ಈರುಳ್ಳಿ ಮತ್ತು ನಿಂಬೆ ರಸವನ್ನು ಸೇರಿಸಿದಂತಹ ನೀರನ್ನು ನೀವು ಕುಡಿತಾ ಬಂದರೆ ಇದು ನಿಮ್ಮ ರಕ್ತದೊತ್ತಡವನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ವೀಕ್ಷಕರ, ಇದರಲ್ಲಿ ಇರುವಂತಹ ಸಸ್ಯ ಮೂಲದಂತಹ ಔಷಧಿಗಳು ನಿಮ್ಮ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಈ ಕಲ್ಲಂಗಡಿ ಬೀಜಗಳನ್ನು ತಿಂದು ಈ ಒಂದು ಈರುಳ್ಳಿ ರಸ ಮತ್ತು ನಿಂಬೆ ರಸವನ್ನು ಸೇರಿಸಿದಂತಹ ನೀರನ್ನು ನೀವು ಕುಡಿತಾ ಬಂದರೆ ನೀವು ಖಂಡಿತವಾಗಿ ಬಿ ಪಿ ಮಾತ್ರೆಗಳ ಜೊತೆಗೆ ಇದನ್ನು ನೀವು ಮಾಡ್ತಾ ಬಂದಲ್ಲಿ ಬಿ ಪಿ ಹತೋಟಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಪ್ರಯತ್ನವನ್ನು ಮಾಡಿ ಮತ್ತು ವಿಡಿಯೋವನ್ನು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.